6 ಕೋಟಿ ರೂಪಾಯಿಗಳು. ಇನ್ನೂ ಹಾಗೆ ಬರ್ತಾ ಇದ್ದ ಹೊರಗೆ ರೀ, ಹಾಗೆ ಹೊರಗೆ ನಿರಂತರ ಶುರುವಾಗಿದೆ. ಇನ್ನೂ ಅಂತಿಮ ರಿಪೋರ್ಟ್ ಬಂದಿಲ್ಲ. ಅಂತಿಮ ರಿಪೋರ್ಟ್ ಬಂದಾಗ ಏನು ಬರ್ತದೋ ಅದು ಯಾವ ರೂಪ ಪಡಿಸೋದು ಗೊತ್ತಿಲ್ಲ. ಬಟ್ ಈಗ ಮಾತ್ರ ಬಿ ಜೆ ಪಿಗೆ ಒಂದು ದೊಡ್ಡ ಏನಪ್ಪ ಸವಾಲಾಗಿ ನಿಂತ್ಬಿಟ್ಟದು. ಯಾವ ಸಿದ್ದರಾಮಯ್ಯರನ್ನ ಮುಡಾದ ಮೂಲಕ ಮುಂದೆ ಜೊತೆಗೆ ಈ ಒಂದು ಏನಪ್ಪ ಅಂತಂದ್ರೆ ವಾಲ್ಮೀಕಿ ಅಗಲದ ಮೂಲಕ ಕಟ್ಟಿ ಹಾಕಬೇಕಂತ ಮಾಡಿದ್ರು. ಅದು ಯಾಕೋ ದಿನ ಹೋದಂಗೆ ಸಡಲ್ ಆಗ್ತಾ ಹೋಗ್ತಾ ಇದೆ. ಹೀಗಾಗಿ ಬಿ ಜೆ ಪಿಗೆ ಈಗ ಏನು ಮಾಡಬೇಕು ಅಂತ ಈ ಸಂದರ್ಭದಲ್ಲೇ ಕಾಂಗ್ರೆಸ್ನ ಹೆಂಗೆ ಕಟ್ಟಿ ಹಾಕಬೇಕು ಅನ್ನೋದಷ್ಟೇ ಅಲ್ಲ, ಇದನ್ನು ಬಚಾವಂಗಾಗ್ಬೋದು ಅಂತ. ಈ ಕಟ್ಟಿ ಹಾಕೋದು ದೂರದ ಮಾತು, ಯಾಕೆಂದರೆ ಮುಡಾದಲ್ಲೇ ನೇರವಾಗಿ ಸಿದ್ದರಾಮಯ್ಯ ಹಸ್ತಕ್ಷೇಪ ಇಲ್ಲ ಅಂತ ಕಾಂಗ್ರೆಸ್ ಬಲವಾಗಿ ವಾದ ಮಾಡ್ತಾ ಇದೆ. ಮತ್ತು ಎರಡನೇ ಪೀಠಕ್ಕೂ ತನ್ನ ಒಂದು ಅರ್ಜಿಯನ್ನು ಸಲ್ಲಿಸಿದ, ಅಪೀಲ್ ಮಾಡಿದ, ನಾದರಲ್ಲಿ ಇಲ್ಲ ಅನಗತ್ಯ ತರ್ತಾ ಇದ್ದಾರೆ ಅಂತೇಳಿ ಅಂದರೆ ಅದು ಯಾವುದೋ ಉದ್ದೇಶ ಇರ್ಬೋದು, ಡೇ ಪುರ್ಲಾಂಗ್ ಮಾಡೋದಿರ್ಬೋದು, ಮತ್ತೇನೋ ಇರ್ಬೋದು, ಅದು ಇನ್ನೂ ತನಿಖೆಗೆ ಒಳಪಡುವುದಕ್ಕೆ ಏನು ದೂರದ. ಆದರೂ ಇವರು ಬಿ ಜೆ ಪಿಯವರು ಜೋರ್ದಾಗಿ ಅದನ್ನು ವಾದ ಮಾಡ್ತಾ ಇದ್ದಾರೆ, ಮುಂದೆ ವಾಲ್ಮೀಕಿ ಜೋರು ಮಾಡ್ತಾ ಇದ್ದಾರೆ. ಆದರೆ ಈಗೇನಾಗಿಬಿಟ್ಟದಪ್ಪ ಅಂದ್ರೆ ಒಮ್ಮೆಲೆ ಈ ಒಂದು ನಮ್ಮ ಖುನಾ ಅವರ ಆಯೋಗ ಏನು ಈ ಪಟ್ಟು ಮಾಡಿ ಏನೇನು ಮಾಡಿದಪ್ಪ ಇವರು ಏನು ಮಾಡಿಲ್ಲ ಅನ್ನೋದು ಒಂದೊಂದಾಗಿ ಹೊರಗೆ ಆಗ್ತಾ ಇದ್ದಾರಲ್ಲ ಮಧ್ಯಂತರ ವರದಿಯಲ್ಲ. ಇದರಿಂದ ಬಿ ಜೆ ಪಿ ಇನ್ನಷ್ಟು ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳೆಲ್ಲ ಮೂಡ್ತಾ ಇದ್ದಾವೆ. ಇದರ ಜೊತೆಗೆ ಈಗಾಗಲೇ ಬಿ ಜೆ ಪಿಯಲ್ಲಿ ಒಳಜಗಳೊಂದು ಶುರುವಾಗಿಬಿಟ್ಟಿದೆ, ನಿಮಗೆ ಗೊತ್ತದೆ. ಯತ್ನಾಳರಂತೆ ಪೂರ್ಣ ಪ್ರಮಾಣದಲ್ಲಿ ಒಬ್ಬ ರೆಬೆಲಿಯನ್ ಅನ್ನು ಹೇಳ್ಕೊಳ್ತಾ ಇದ್ದಾರೆ, ಜೊತೆಗೆ ರಮೇಶ್ ಜಾರಕಿಹೊಳಿಯವರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ಬಿ ಜೆ ಪಿ ಏನೊಂದು ಪ್ಲ್ಯಾನ್ ಮಾಡಿತ್ತು ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರನ ಅಲ್ಲಾಡಿಸ್ಬೇಕಂತ ಅದು ದಿನ ಹೋದಂಗೆ ಅದು ಸಾಧ್ಯ ಏನು ಅಂತ ಅನಿಸ್ಲಿಕ್ಕೆ ಸರ್ ಆಗ್ಬೋದಿಲ್ಲ ಅಂತಲ್ಲ, ತನಿಖೆ ಆಗ್ಬೋದು ಸಿದ್ದರಾಮಯ್ಯ ಇನ್ನೂ ಲಾಂಗ್ ಪೀರಿಯಡ್ ಅದ. ಅದು ಈಗ ತನಿಖೆ ಆಗಿದ್ದು, ತನಿಖೆ ರಿಪೋರ್ಟ್ ಬಂದದ, ಇನ್ನು ಒಪ್ಪಿಸಿ ಬಿಡೋದು. ಎಸ್ ಐ ಟಿನೂ ತನ್ನ ಕೆಲಸ ಶುರು ಮಾಡಿದ, ಮತ್ತು ಅಂತಿಮ ರಿಪೋರ್ಟ್ ಇನ್ನು ಬರೋದ್ರಲ್ಲೇ ಅದ, ಅದು ಬರೋದನ್ನ. ಇವೆಲ್ಲ ನಡೆಯಲ್ಲೇ ಈಗ 100 ಕೋಟಿ ರೂಪಾಯಿ ಈ ವೆಂಟಿಲೇಟರ್ ಒಂದರಲ್ಲೇನೆ ನಡೆದು ನೋಡಿದಾಗ ಇವೆಲ್ಲನೂ ಗಮನಿಸಿದಾಗ ಇದೇನು ಎತ್ತ ಹೊಂಟಿದ್ವಿ ನಾವು ಅಂತ ಇವತ್ತಿನ ದಿನದೊಳಗೆ. ಇದ್ರದ್ದು ತನಿಖೆ ಆಗಬೇಕನ್ನುವಂಥದ್ದು ಕಾಂಗ್ರೆಸ್ಸಿಂದು ಅದ, ಬಿ ಜೆ ಪಿಗರಿಗೆ ಇದು ಒಂದು ನುಂಗಲಾರ ತುತ್ತಾಗಿಬಿಟ್ಟದ. ಒಟ್ಟಾರೆಯಾಗಿ ಈ ಎರಡು ಘಟನೆಗಳು, ಒಂದು ಈ ವೆಂಟಿಲೇಟರ್ ಖರೀದಿ ಆಗಿರ್ಬೋದು, ಇನ್ನುಳಿದ ಮತ್ತೂ ಬರ್ತಾ ಇದ್ದ ದಿನನಿತ್ಯ ಒಂದೊಂದು ವರದಿ ಹೊರಗೆ ಬರ್ತಾ ಇದ್ದಾವೆ, ಅವೆಲ್ಲ ನೆನಪಿಸ್ಕೊಂಡಾಗ ಬಿ ಜೆ ಪಿ ಕರ್ನಾಟಕದಲ್ಲಿ ವೀಕ್ ಆಗ್ತಾ ಇದೆಯಪ್ಪ ಇದು ಅಂಥೇಳಿ ಸಹಜವಾಗಿ ಯಾರಿಗಾದರೂ ಅನಿಸ್ತಾ ಇದೆ. ಇಂಥ ಸಂದರ್ಭದಲ್ಲೇ ಏನಪ್ಪ ಅಂತಂದರೆ ಒಂದು ಯತ್ನಾಳರು, ಈಗ ನಿಮ್ಗೆ ಹೇಳಿದಂಗೆ ಯತ್ನಾಳರೊಬ್ಬರು ತಮ್ಮ ಸಂಘಟನೆ ತೆಗೆದುಕೊಂಡ ಈ ಒಂದು ಪ್ರತಿದಾಳಿಯನ್ನು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮಾಡೋದನ್ನು ನೋಡಿದಾಗ ಮೋಸ್ಟ್ ಪ್ರಾಬಬ್ಲಿ ಯಡಿಯೂರಪ್ಪನವರು ಆದರೂ ಸಹಿತ ಈಗಾಗಲೇ ಈ ವಿಷಯದಲ್ಲಿ ಸಾಕಷ್ಟು ಹೈಕಮಾಂಡ್ಗೆ ಮನವಿ ಸಲ್ಲಿಸಿರಬೇಕನ್ನಿಸ್ತದೆ, ಮತ್ತು ಒಂದಿಷ್ಟು ವರದಿಗಳು ಬರ್ತಾ ಇದ್ದಾವೆ. ಇಲ್ಲ ಸಲ್ಲಿಸಿದಾರ ಮಾಡಿದಾರ ಅಂತೇಳಿ ಆ ದಿಸೆಯಲ್ಲಿ ಯತ್ನಾಳು ಒಂದು ಕೆಲವು ಕಡೆ ಹೇಳಿದಾರೆ, ಇಲ್ಲ ಹೈಕಮಾಂಡ್ ನಮಗೆ ಪರಾದ ಅನ್ನುವಂಥ ಮಾತನ್ನು ಮಾತಾಡೆ. ಇದು ಎಷ್ಟೋ ಗುದ್ದಾಡಿದ್ದಾರೆ ಇಬ್ಬರು ಅಪ್ಪ ಮಕ್ಕಳು, ಸಾಧ್ಯ ಆಗಿಲ್ಲ ನನಗೆ ಕಿತ್ತಾಗೋರು ಸ್ವಲ್ಪ ಮಾತಾಡಲ್ಲ ಅಂತ ಅಲ್ಲಲ್ಲೇ ಮಾತಾಡಿಕೊಳ್ಳೋದು ನೋಡಿದಾಗ